ನನಗೆ ಇಲ್ಲಿಗೆ ಬಂದ ತಕ್ಷಣ ನನಗೆ ಒಂದು ಗಂಧರ್ವ ಲೋಕಕ್ಕೆ ಬಂದ ಹಾಗೆ ಒಂದು ಭಾಸವಾಯಿತು. ಒಬ್ಬೊಬ್ಬರಿಗೆ ಎಷ್ಟೊಂದು ಸೊಗಸಾಗಿ ಹಾಡಿದರೆ ಅಂತಂದರೆ ನನಗೆ ವಿಶೇಷವಾಗಿ ನನಗೆ ಬಹಳ ಖುಷಿ ಆಗಿದ್ದು ಕನ್ನಡವನ್ನು ಉಚ್ಚಾರಣೆ ಮಾಡುವ ರೀತಿ ನನಗೆ ಬಹಳ ಖುಷಿ. ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ ಪಾಪವಂತೆ ಪುಣ್ಯವಂತೆ ಕಾಣೆನಯ ಇದಕ್ಕು ನಾನು ಪ್ರತಿದಿನ ನಮ್ಮ ತಂದೆ ತಾಯಿ ಫೋಟೋ ಪಕ್ಕದಲ್ಲಿ ರಾಜ್ಕುಮಾರ್ ಮತ್ತು ವರದಪ್ಪ ಫೋಟೋ ಇಟ್ಟು ಪ್ರತಿದಿನ ಪೂಜೆ ಮಾಡಿ ನನಗಂತ ಒಂದು ದೊಡ್ಡ ಪಾತ್ರ ಸಿಗೋದಕ್ಕೆ ಕಾರಣ ಎಸ್ ಪಿ ವರದರಾಜ. ಕಲೆಗಳ ಪೋಷಿಸುವರ ಸಂಗಮವೇ ಇಲ್ಲಿದೆ. ಹಳೆ ಕಲಾವಿದರು ಅವರು ಈ ನಮ್ಮ ಕಲೆಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಏನಿದೆ ಅದನ್ನು ಜ್ಞಾಪಿಸ್ಕೊಳ್ಳೋದು ತುಂಬ ದೊಡ್ಡ ವಿಚಾರ. ಅದನ್ನು ಅರವಿಂದ್ ಸತೀಶ್ ಅವರು ತಮ್ಮೆಲ್ಲರ ಮುಖಾಂತರ ಮಾಡಿದ್ದಾರೆ. ಈ ನಿಮ್ಮ ಕಲಾಭೂಮಿ ಇನ್ನೂ ಹೆಚ್ಚು ಹೆಚ್ಚಿಗೆ ಇಂಥ ಒಂದು ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡಿ ಭಾಗ್ಯವಂತ ಚಿತ್ರದ ಗೀತೆಯೊಂದನ್ನು ಕೇಳುವಂತಹ ಸಮಯ. ನೇಹಾ ಅವರ ಕಂಠ ಸಿರಿಯಲ್ಲಿ ವಾರ ಬಂತಮ್ಮ ಗುರುವಾರ ಬಂತಮ್ಮ ಗೀತೆಯನ್ನು ಕೇಳೋಣ. ನನ್ನ ಹೆಸರು ನೇಹಾ, ನಾನು 9ನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ನಾನು 6 ತಿಂಗಳಿಂದ ಅಂಬಿಕಾ ಮ್ಯಾಮ್ನ ಹತ್ರ ಲೈಟ್ ಮ್ಯೂಸಿಕ್ ಕಲಿತಾ ಇದ್ದೀನಿ. ಇವತ್ತು ಈ ಹಾಡನ್ನು ಅರವಿಂದ್ ಸರ್ ಮತ್ತು ಅಂಬಿಕಾ ಮ್ಯಾಮ್ದವರ ನಾನು ಹಾಡ್ತಾ ಇದ್ದೀನಿ. ಥ್ಯಾಂಕ್ಸ್.
ಥ್ಯಾಂಕ್ ಯು. ಬಹಳ ಸೊಗಸಾಗಿ ಸಾದರಪಡಿಸಿದ್ಲು ನೇಹ ಭಾಗ್ಯವಂತ ಚಿತ್ರದ ಗುರುರಾಯರ ಈ ಭಕ್ತಿಗೀತೆಯನ್ನು. ಮತ್ತೊಮ್ಮೆ ನೇಹಾಗೆ ಪ್ರೀತಿಯ ಧನ್ಯವಾದಗಳು ನಮ್ಮೆಲ್ಲರ ಚಪ್ಪಾಳೆಗಳ ಮೂಲಕ. ನುಡಿ ನಾವಿರುವ